Hey everyone, welcome back to my channel Beauty Fam. So ना वीडियो बंद कंप्लीट डिफरेंट वीडियो एंड आउट ऑफ माय कंफर्ट जोन इवर्गू नान यूर वीडियो अंत अंदी सो इत वो वुमेन्स संबंध पटो पर्सनल हाइजीन मत ब्यूटी प्रॉडक्ट अवेन हेलबली हेण्मक् यूज आगोवंत वीडियो नाडियो ऐन अरे 10 प्रॉडक्ट्स ना तक अब एव्री वुमेन बेवंतु अटलीस्ट 5 प्रॉडक्ट्स बेगे सो आर प्रॉडक्ट एलू यूज आगबीडियो अंत अंदु स्वल्प डिफ्रेंट आगे अंत अंदु वीडियो इतू बेवंत प्रॉडक्ट्स सो इफ इन केस वुमेन्स बॉयस नोड़ा अंत कूड़ा निम्बूडियो हेल्प आगो बिकॉज निम्मनेलू यारू हेण्मक्लू कजेस्टो इलाडियो शेयर सो आई होप वीडियो निम्मेल्लरिगू हेल्प आगुत्ते एंड वीडियो ऐनादरू निमगे इष्ट आद्रे नम्म कमेंट सेक्शन अल्लि हेळबहुदु नेक्स्ट इदे तर वीडियोस ना इन्नू हेच्चु माडक्के ट्राई माड्तीनि सो इवाग जास्ती माताडि टाइम वेस्ट माड्दे वीडियोन स्टार्ट माडोण सो नानु ई प्रॉडक्ट्स ना एल्ला पर्चेस माडिद्दु अमेज़ॉन इंद नानु ई तर तुंबा वीडियोस ना नोड्तिद्दे ओंतर आ वीडियोस ना इन्स्पायर आगि ई वीडियोन माडिदीनि अंत हेळबहुदु केलवोब्रु 10 मस्ट हैव अमेज़ॉन थिंग्स ई तर एल्ला माड्तिद्दु नानु अदक्के माडिद्दु इफ इन केस इदल्लि यादरू प्रॉडक्ट्स इष्ट आगि नीवु तगोबेकु अंत अन्कोंतिद्रे प्रेजेंट अमेज़ॉन अल्ली ग्रेट इंडियन रिपब्लिक डे सेल नडेयता इदे सो फैशन एंड ब्यूटी ब्रांड्स मेले 50-80% ऑफ इरुत्ते नीवु इदे टाइम अल्ली होगि पर्चेस माड्बहुदु एंड सेम डे डेलिवरी कूड इरुत्ते 1500 प्लस टॉप ब्रांड्स मेले सो इफ इन केस वीडियो तोर्सिरुवंत यावदादरू प्रॉडक्ट्स निमगे इष्ट आद्रे ई ऑफर टाइम अल्लिने होगि पर्चेस माड्बहुदु ओळ्ळे प्राइसेस गेने सिगुत्ते सो ना पर्चेस फर्स्ट प्रॉडक्ट बंद फियरलेस अन्नुवंत ब्रांड इंद बॉडी एंड क्लॉथिंग टेप इदन्न पर्चेस माड्दे सो इत ऐन यूज आगते इतचगे शॉर्ट्स नोड़ीर अंत अंदी बंद डबल साइडेड टेप सो इली ना पर्चे 94 रुपीस एंड एम आर पी 300 रुपीस सो टेप बंदूर फर्स्ट कड़ी वन साइड हिंग ओपन एरडू साइड ओपन इतर स्टिक माड़ी नीटी हिंग कित्तिद्रे आ टेप अल्ले उल्कोबेकु एंड अदु ट्रांसपेरेंट इरुत्ते अष्टोंदागि विजिबल कूड इरोदिल्ल सो इदु एनक्के यूस आगुत्ते अंत अंद्रे केलवोंदु ड्रेसस् बंदु तुंबा लूस आग्ता इरुत्ते अष्ट करेक्टागि फिट आगल्ल मत्ते सिंगल स्ट्रैप ड्रेसस् हाक्तिरबेकाद्रे अदु हिंग केळगे इळिद्रे तुंबाने आक्वर्ड आगिरुत्ते सो अंत सिचुएशन अल्लि नीवु इतर डबल साइडेड टेप यूस माड्बहुदु इदन्न इतर यावदादरू ड्रेस फॉर एग्जांपल नंगे इवाग ई ड्रेस तुंबा लूस आगुत्ते नंगे ई ड्रेस हाकोळ्ळेबेकु अंत अनिस्तिद्रे इतर इदन्न हच्चिकोंडु वन साइड रिमूव माडि हच्चिकोंडु आमेले इन्नोंद साइड नीटागि इतर अदन्न टैप माडि इन्नोंद साइड कूड रिमूव माडिद्रे अदु एरडु साइड कूड स्टिक आगुत्ते ओंदु नम्म स्किन गे इन्नोंदु आ ड्रेस गे सो इदु केलवोंदु ड्रेसस् इल्लि फ्रंट अल्लेल्ल अनकंफर्टेबल इरुत्ते केलोब्रिगे अष्टु कंफर्टेबल फील आगल्ल ई तर बागदाग एल्ल अनकंफर्टेबल अन्सुत्ते अंत अंद्रे केलोंदु ड्रेसस् बंदु डीप नेक् इरुत्ते सो अंत ड्रेसस् गेल्ल नीवु ई तर डबल साइडेड टेप न यूस माड्बहुदु तुंबाने नीटागि स्टिक आगुत्ते सो प्रॉडक्ट्स लिंक ना एल्ल लिंक्स ना कूड डिस्क्रिप्शन बॉक्स अल्लि कोट्टिर्तीनि होगि चेक माड्बहुदु हागे मै होल स्टोर लिंक कूड इरुत्ते इवत्तिन वीडियो अल्लि तोरिस्ता इरुव एल्ल प्रॉडक्ट्स लिंक कूड निमगे मै होल स्टोर अल्लि ओंदे कडे सिगुत्ते ಒಂದೊಂದೇ ಪ್ರಾಡಕ್ಟ್ ಸೆಪರೇಟ್ ಆಗಿ ಸರ್ಚ್ ಮಾಡೋದು ಬೇಕಾಗಿಲ್ಲ ಸೊ ಯಾವುದಾದ್ರೂ ಪ್ರಾಡಕ್ಟ್ ಲಿಂಕ್ ಬೇಕು ಅಂತ ಅಂದ್ರೆ ಮೈ ಹೋಲ್ ಸ್ಟೋರ್ ನ ಹೋಗಿ ಚೆಕ್ ಮಾಡಬಹುದು ಸೊ ನಾನು ತೋರಿಸ್ತಾ ಇರೋ ಸೆಕೆಂಡ್ ಪ್ರಾಡಕ್ಟ್ ಬಂದು ನೋ ಸ್ಟ್ರಿಪ್ಸ್ ಅದು ಬಂದು ಸ್ಯಾನ್ಫೇ ಅಂತ ಅನ್ನೋ ಬ್ರ್ಯಾಂಡ್ ತುಂಬಾನೇ ಚೆನ್ನಾಗಿದೆ ಇವರ ಡೀಪ್ ಪ್ಯೂರಿಫೈಯಿಂಗ್ ನೋ ಸ್ಟ್ರಿಪ್ಸ್ ಇದನ್ನ ಯೂಸ್ ಮಾಡ್ತಾ ಇದೀನಿ ಸೊ ಇದು ಬಂದು ನಾನು ಪರ್ಚೇಸ್ ಮಾಡಿದ್ದು 79 ರೂಪಾಯಿಸ್ ಗೆ ಅಂಡ್ ಎಂಆರ್ಪಿ ಇದ್ದಿದ್ದು 99 ಸೊ ಸರ್ 80 ಅನ್ಕೊಳ್ಳಿ 80 ಗೆ 3 ಬರುತ್ತೆ सो इत नो स्ट्रिप्स अंदर आलमोस्ट एलू गे अंदी नोज के यूज निम्हे ब्लैक हेड्स वैट हेड्स एंड निम्हे यू सपोज सीरम्स यूज मे होते साले सिल्क सीरम्स यूज मे ब्लैक हेड्स मत वैट हेड्स कड़म आगते बट नि आर डेली बेसिस सीरम यूज मेष्टू होंगे दिन ब्लैक हेड्स मत वैट हेड्स होता नो स्ट्रिप्स यूज मोदी सो नान पर्चेस थर्ड प्रॉडक्ट बंदु इदु सिरिल अंत अन्नुवंत ब्रांड इत्तीचेगे शेप वेर्स अल्ल ई तर बर्तिदे मुंचे बर्तिद्दल्ल नम्म अम्मंदर काल यूस मंत सारी हाकोंडाग पेटिकोट अदन्न इवाग यारू यूस माडल्ल
ಮೋಸ್ಟ್ ತುಂಬಾ ಜನ ಈ ತರ ಬರ್ತಿದೆ ಇವಾಗ ಶೇಪ್ ವೆಲ್ ಇದು ಅದಕ್ಕಿಂತ ಬೆಟರ್ ಏನಕ್ಕೆ ಅಂತ ಅಂದ್ರೆ ಎರಡು ರೀಸನ್ಸ್ ಏನು ಅಂದ್ರೆ ಒಂದು ತುಂಬಾ ನೀಟಾಗಿ ಶೇಪ್ ಕೊಡುತ್ತೆ ಇನ್ನೊಂದು ಈಸಿ ಟು ಯೂಸ್ ನೀಟಾಗಿ ಟಕ್ ಮಾಡ್ಬೋದು ಆ ಸ್ಯಾರಿ ಪ್ಲೇಟಿಂಗ್ಸ್ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಟಕ್ ಮಾಡ್ಬೋದು ತುಂಬಾನೇ ನೀಟಾಗಿ ಕಾಣಿಸುತ್ತೆ ಅದೆಲ್ಲ ಏನಂದ್ರೆ ಲೂಸ್ ಲೂಸ್ ಇರೋದ್ರಿಂದ ಲೂಸ್ ಲೂಸ್ ಆಗಿರ್ತಿತ್ತು ಅವಾಗ ಯೂಸ್ ಮಾಡ್ತಿದ್ದಿದ್ದೆಲ್ಲ ಸ್ಯಾರಿ ಫುಲ್ ರೌಂಡ್ ಆಗಿ ಬರೋದು ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ ಬಟ್ ಇದು ನಿಮ್ ಬಾಡಿಗೆ ನೀಟಾಗಿ ಹಗ್ ಮಾಡೋದ್ರಿಂದ ನೀಟಾಗಿ ಶೇಪ್ ಕೊಡುತ್ತೆ ಸೊ ನಿಮ್ ಸಾರಿ ಹಗ್ದಾಗೂ ಕೂಡ ತುಂಬಾನೇ ನೀಟಾಗಿ ಕಾಣಿಸುತ್ತೆ ಸೊ ನಾನು ಪರ್ಚೇಸ್ ಮಾಡಿರುವಂತ ಫೋರ್ತ್ ಪ್ರಾಡಕ್ಟ್ ಬಂದು ಕೀಪ್ಕಾರ್ಟ್ ಅಂತ ಅನ್ನೋ ಒಂದು ಬ್ರ್ಯಾಂಡ್ ಇಂದ ಈ ಟಮ್ಮಿ ಕಂಟ್ರೋಲ್ ಶೇಪ್ ವೆಲ್ ಇದನ್ನ ಪರ್ಚೇಸ್ ಮಾಡಿದೆ ಇದು ಶೇಪ್ ವೇರ್ ಅಂತ ಅಂದ್ರೆ ನಾರ್ಮಲಿ ಗೊತ್ತಿರುತ್ತೆ ಅಂತ ಅನ್ಕೋತೀನಿ ಇಫ್ ಇನ್ ಕೇಸ್ ನಿಮ್ಗೆ ಐಡಿಯಾ ಇಲ್ಲ ಅಂತ ಅಂದ್ರೆ ನಾನು ನನ್ನ ಪಿಕ್ಚರ್ನ ಆ್ಯಡ್ ಮಾಡ್ತೀನಿ ಇದು ಪ್ರಾಬಬ್ಲಿ ಮೇ ಬಿ ನಿಮಗೆ ಬೆಲ್ಲಿ ಫ್ಯಾಟ್ ಇಲ್ಲ ಅಂದ್ರೆ ಯೂಸ್ ಆಗಲ್ಲ ಬಟ್ ಇಫ್ ಇನ್ ಕೇಸ್ ನಿಮ್ಗೆ ಬೆಲ್ಲಿ ಫ್ಯಾಟ್ ಇದೆ ಬಾಡಿ ಹಗ್ಗಿಂಗ್ ಡ್ರೆಸ್ಸಸ್ನ ಹಾಕೊಳಕ್ ಇಷ್ಟಪಡ್ತೀರಾ ಇಲ್ಲ ನಿಮಗೆ ನಿಮ್ಗೆ ಟಮ್ಮಿ ಕಾಣಿಸೋದು ಬೆಲ್ಲಿ ಫ್ಯಾಟ್ ಕಾಣಿಸೋದು ಇಷ್ಟ ಆಗಲ್ಲ ಅಂತ ಅಂದ್ರೆ ನೀವು ಈ ತರ ಶೇಪ್ ವೇರ್ನ ಯೂಸ್ ಮಾಡ್ಬೋದು ಕೆಲವೊಬ್ರು ಡ್ರೆಸ್ಸಸ್ ಹಾಕ್ತಾರೆ ಅದರಲ್ಲಿ ನೀಟಾಗಿ ಅದು ಫಿಟ್ ಆಗ್ತಿತ್ತು ಲೂಸ್ ಲೂಸ್ ಅಲ್ಲ ಫಿಟ್ ಆಗೋ ಡ್ರೆಸ್ಸಸ್ ಅಂದ್ರೆ ನೀಟಾಗಿ ಬೆಲ್ಲಿ ಶೇಪ್ ಕಾಣಿಸುತ್ತೆ ಸೊ ನಿಮ್ಗೆ ಅದು ಇಷ್ಟ ಆಗಲ್ಲ ಅಂಡ್ ಅದು ಒಂದೇ ದಿನದಲ್ಲಂತೂ ಹೋಗಲ್ಲ ಸೊ ಆ ಥರ ಡ್ರೆಸ್ಸಸ್ ಅಲ್ಲಿ ಯಾವ್ದಾದ್ರು ಒಂದು ಶೇಪ್ ವೇರ್ ಬೇಕು ಅಂತ ಅಂದ್ರೆ ಈ ಬ್ರ್ಯಾಂಡ್ ತುಂಬಾನೇ ಚೆನ್ನಾಗಿದೆ ಇದರಲ್ಲಿ ನಾನು ರಿವ್ಯೂಸ್ ಚೆಕ್ ಮಾಡಿನೇ ತರಿಸಿದ್ದು ತುಂಬಾನೇ ರಿವ್ಯೂಸ್ ಇತ್ತು ಹಾಗಾಗಿ ನಾನು ಇದನ್ನ ಪರ್ಚೇಸ್ ಮಾಡಿದೆ ಕಲರ್ಸ್ ಬೇಕು ಅಂತಂದ್ರೆ ಕ್ರೀಮ್ ಒಂದು ಮತ್ತೆ ಬ್ಲ್ಯಾಕ್ ಒಂದು ಇದೆ ನಾನು ಕ್ರೀಮ್ ಪರ್ಚೇಸ್ ಮಾಡಿದೆ ಸೊ ಇದು ಎಂ ಆರ್ ಪಿ ಬಂದು 699 ಇತ್ತು ಅಂಡ್ ನಾನು ಇದನ್ನ ಪರ್ಚೇಸ್ ಮಾಡಿದ್ದು 411 ರುಪೀಸ್ಗೆ ಸೊ ಇಫ್ ಯು ಆರ್ ಸಮ್ಮನ್ ಡ್ರೆಸ್ಸಸ್ ಹಾಕಕ್ ಇಷ್ಟಪಟ್ಟು ಬೆಲ್ಲಿ ಫ್ಯಾಟ್ ಇದೆ ಅಂತಂದ್ರೆ ನಿಮ್ಗೆ ಡೆಫಿನೆಟ್ಲಿ ಈ ಪ್ರಾಡಕ್ಟ್ ತುಂಬಾನೇ ಯೂಸ್ ಆಗುತ್ತೆ ಸೊ ನಾನು ನೆಕ್ಸ್ಟ್ ಪರ್ಚೇಸ್ ಮಾಡಿರುವಂತ ಪ್ರಾಡಕ್ಟ್ ಬಂದು ಕಾರ್ಮೆಸ್ ಇದು ಫೇಶಿಯಲ್ ರೇಸರ್ ಫಾರ್ ವುಮೆನ್ ಇದನ್ನ ನಾನು ಮತ್ತೆ ಹೇಳೋದ್ ಬೇಕಾಗಿಲ್ಲ ಅಂತ ಅನ್ಕೋತೀನಿ ಬಿಕಾಸ್ ತುಂಬಾನೇ ಸ್ಕಿನ್ ಕೇರ್ ವಿಡಿಯೋಸ್ ಅಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ನಾನು ತೋರಿಸಿದ್ದೀನಿ ನಾನು ಬೇರೆ ಬೇರೆ ಬ್ರಾಂಚ್ ರೇಸರ್ ತುಂಬಾನೇ ಯೂಸ್ ಮಾಡಿದ್ದೀನಿ ಬಟ್ ಒನ್ ಆಫ್ ದ ಬೆಸ್ಟ್ ಅನ್ಸಿದ್ ನಂಗಿದೇನೆ ಬಿಕಾಸ್ ಹೇರ್ಸ್ ಬಂದು ಫೇಶಿಯಲ್ ಹೇರ್ಸ್ ತುಂಬಾನೇ ನೀಟಾಗಿ ರಿಮೂವ್ ಆಗುತ್ತೆ ಅಂಡ್ ಅದು ಅಷ್ಟು ಈಸಿಯಾಗಿ ಕಟ್ಸ್ ಆ ತರ ಎಲ್ಲ ಏನು ಬೇಡಲ್ಲ ತುಂಬಾನೇ ಶಾರ್ಪ್ ಆಗಿರುತ್ತೆ ಅಂಡ್ ಕ್ವಾಲಿಟಿ ಕೂಡ ತುಂಬಾನೇ ಫೈನ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ ಸೊ ಇದು ಎಂ ಆರ್ ಪಿ ಬಂದು 299 ಇರೋದು ಅಂಡ್ ನಾನು ಇದನ್ನ ಪರ್ಚೇಸ್ ಮಾಡಿದ್ದು 186 ರುಪೀಸ್ಗೆ ಇಫ್ ಇನ್ ಕೇಸ್ ನಿಮ್ಗೆ ರೇಸರ್ಸ್ ಬಗ್ಗೆ ಐಡಿಯಾ ಇಲ್ಲ ಅಂತ ಅಂದ್ರೆ ಇದನ್ನ ನೀವು ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡಕ್ಕೆ ಯೂಸ್ ಮಾಡ್ಬೋದು ಐಬ್ರೋಸ್ ಹೇರ್ಸ್ ನ ರಿಮೂವ್ ಮಾಡಕ್ಕೆ ಯೂಸ್ ಮಾಡ್ಬೋದು ಅಂಡ್ ಆಲ್ಸೋ ಅಪರ್ ಲಿಪ್ಸ್ ಬೇಸಿಕಲಿ ಹೋಲ್ ಫೇಸ್ ಹೇರ್ಸ್ ನ ರಿಮೂವ್ ಮಾಡಕ್ಕೆ ನೀವು ಇದನ್ನ ಯೂಸ್ ಮಾಡ್ಬೋದು ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮೀಜೋ ಆರ್ ಮೈಜಾ ನನ್ನ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿ ಗೊತ್ತಿಲ್ಲ ಸೊ ಈ ಬ್ರ್ಯಾಂಡ್ ಇಂದ ಈ ಇದೇನಂತ ಅಂದ್ರೆ ನಿಪ್ಪಲ್ ಕವರ್ಸ್ ಇದು ಸಿಲಿಕಾನ್ ನಿಪ್ಪಲ್ ಕವರ್ಸ್ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ ಇಫ್ ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ ಅಂತಾನೆ ನೀವು ಹೋಗಿ ಗೂಗಲ್ ಮಾಡ್ಬೋದು ಈ ಪ್ರಾಡಕ್ಟ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಸೊ ಇದು ಬಂದು ಕೆಲವೊಂದು ಡ್ರೆಸ್ಸಸ್ ಬಂದು ತುಂಬಾನೇ ಟ್ರಾನ್ಸ್ಪರೆಂಟ್ ಇರುತ್ತೆ ಇಲ್ಲ ಥಿನ್ ಇರುತ್ತೆ ತುಂಬಾನೇ ಥಿನ್ ಇರುತ್ತೆ ಅಂಡ್ ಕೆಲವೊಂದು ಡ್ರೆಸ್ಸಸ್ ಅಲ್ಲಿ ನೀವು ಇನ್ನರ್ ವೇರ್ಸ್ ಕೂಡ ಯೂಸ್ ಮಾಡೋಕ್ಕಾಗಲ್ಲ ಬಿಕಾಸ್ ಡ್ರೆಸ್ಸಸ್ ಬಂದು ಹಿಂದೆ ಡೀಪ್ ನೆಕ್ ಬಂದು ನೆಕ್ ಪಾರ್ಟ್ ಇನ್ನರ್ ವೇರ್ಸ್ ಯೂಸ್ ಮಾಡಿದ್ರೆ ಹಿಂದೆ ಕಾಣಿಸೋದು ಆ ಥರ ಎಲ್ಲ ಆಗ್ತಿರುತ್ತೆ ತುಂಬಾ ರಿವೀಲಿಂಗ್ ಕ್ಲೋತ್ಸ್ ಹಾಕೋರ್ಗೆ ಎಲ್ಲ ಶಾರ್ಟ್ ಡ್ರೆಸ್ಸಸ್ ಹಾಕೋರ್ಗೆ ಈ ಪ್ರಾಡಕ್ಟ್ಸ್ ಯೂಸ್ ಆಗ್ಬೋದು ಅಂಡ್ ವಿಂಟರ್ಸ್ ಅಲ್ಲಿ ಬಂದು ನಿಪ್ಪಲ್ಸ್ ತುಂಬಾನೇ ವಿಸಿಬಲ್ ಇರುತ್ತೆ ಚಳಿಗೆ ಆಬ್ವಿಯಸ್ಲಿ ಅಂತ ಟೈಮಲ್ಲಿ ನೀವು ಈ ತರ ನಿಪ್ಪಲ್ ಕವರ್ಸ್ ನ ಯೂಸ್ ಮಾಡ್ಬೋದು ಇದು ಬಂದು ಯಾವ ತರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಅಂಡ್ ಇದು ಬಂದು ರೀಯೂಸಬಲ್ ನೀವು ಇದನ್ನ ಒನ್ ಟೈಮ್ ಅಷ್ಟೇ ಅಲ್ಲ ಮತ್ತೆ ಮತ್ತೆ ಕೂಡ ಯೂಸ್ ಮಾಡ್ಬೋದು ಸೊ ನಿಮ್ಗೆ ತುಂಬಾ ದಿನ ಬರುತ್ತೆ ರೀಯೂಸಬಲ್ ಒನ್ ಈ ತರ ಬರುತ್ತೆ ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ ಸೊ ನೀವು ಈ ಪ್ಲಾಸ್ಟಿಕ್ ಕವರ್ನ ಹಿಂಗ್ ರಿಮೂವ್ ಮಾಡಿ ಸ್ಟಿಕ್ ಮಾಡಿದ್ರೆ ಅದು ಹಂಗೆ ಸ್ಟಿಕ್ ಆಗಿರುತ್ತೆ ಬೀಳಲ್ಲ ಅಂಡ್ ತುಂಬಾ ಹರ್ಟ್ ಆಗುತ್ತೆ ಆ ಥರ ಎಲ್ಲ ಕೇಳಿದ್ರೆ ಹರ್ಟ್ ಆಗಲ್ಲ ಏನೂ ಆಗಲ್ಲ ತುಂಬಾನೇ ಜೆಂಟಲ್ ಆಗಿರುತ್ತೆ ಅಂಡ್ ನೀವು ಇದನ್ನ ಹೋಲ್ ಡೇ ಯೂಸ್ ಮಾಡಿದ್ರು ಕೂಡ ಅದು ರಿಮೂವ್ ಆಗಲ್ಲ ತಾನಾಗೆ ನೀವಾಗೆ ರಿಮೂವ್ ಮಾಡ್ಬೋದು ಅಂಡ್ ಹರ್ಟ್ ಕೂಡ ಆಗಲ್ಲ ಇದನ್ನ ಈ ತರ ವಾಪಸ್ ನೀವಾಗೆ ರಿಮೂವ್ ಮಾಡಿ ಮತ್ತೆ ಹಂಗೆ ಸ್ಟಿಕ್ ಮಾಡಿ ಇಟ್ರೆ ನೀವು ನೆಕ್ಸ್ಟ್ ಟೈಮ್ ಇದನ್ನ ಮತ್ತೆ ಯೂಸ್ ಮಾಡ್ಬೋದು ನೀವು ಹೆಂಗ್ ಕೇರ್ ತಗೋತೀರಾ ನೀವು ಅಷ್ಟು ಟೈಮ್ ಇದನ್ನ ಯೂಸ್ ಮಾಡ್ಬೋದು ನೀವು ನೀಟಾಗಿ ಯೂಸ್ ಮಾಡಿದ್ರೆ ಇದು ನಿಮಗೆ ತುಂಬಾ ದಿನ ಬರುತ್ತೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದನ್ನ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಬಟ್ ವಿಡಿಯೋಲಿ ತೋರ್ಸೋಣ ಅಂತ ಅನ್ನಿಸ್ತು ಮಿನಿಸೋದು ಕುಕುಂಬರ್ ನ್ಯಾಚುರಲ್ ಬ್ಯೂಟಿ ಫೇಶಿಯಲ್ ಮಾಸ್ಕ್ ಇದನ್ನ ತೋರಿಸ್ತಾ ಇದ್ದೀನಿ ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ರೆ ಗಂಡು ಮಕ್ಳಿಗೆ ಅಷ್ಟೊಂದು ಹುಚ್ಚಿರುತ್ತೆ ಅಲ್ವಾ ಚೆನ್ನಾಗಿ ಕಾಣಿಸ್ಬೇಕು ಸ್ಕಿನ್ ಎಲ್ಲ ಶೈನ್ ಆಗ್ಬೇಕು ಅಂತ ಬಟ್ ಹೆಣ್ಮಕ್ಳಿಗೆ ತುಂಬಾನೇ ಇರುತ್ತೆ ಸ್ಪೆಷಲ್ ಏನಾದ್ರೂ ಮದ್ವೆ ಫಂಕ್ಷನ್ಸ್ ಹೋಗ್ಬೇಕು ಅಂತಂದ್ರೆ ಒಂದೇ ದಿನದಲ್ಲಿ ಸ್ಕಿನ್ ಚೆನ್ನಾಗಿ ಕಂಡ್ರೆ ಫುಲ್ ಶೈನ್ ಆದ್ರೆ ಚೆನ್ನಾಗಿರುತ್ತಲ್ಲ ಅಂತ ಫೀಲ್ ಆಗ್ತಾ ಇರುತ್ತೆ ಸೊ ಅಂತ ಟೈಮಲ್ಲಿ ನೀವು ಈ ತರ ಯಾವ್ದಾದ್ರು ಒಂದು ಶೀಟ್ ಮಾಸ್ಕ್ ನ ಯೂಸ್ ಮಾಡ್ಬೋದು ಡೆಫಿನೆಟ್ಲಿ ಒಂದು ದಿನದಲ್ಲಿ ಯಾವುದು ಪ್ರಾಡಕ್ಟ್ ನಿಮ್ಗೆ
स्किन ब्राइट अंत एंड स्किन टोन चेंज बट स्किन स्वल्प शाइन आगे हेल्दी कानू ग्लोइंग कानूर शीट मास्क यूज पर्चेस एम आर पी बंद 60 रुपीस नान पर्चेस अराउंड 49 और 50 रुपीस सो इत वन टाइम यूज अस्टे बट निगू फंक्षन पार्लर होगा ग्लोइंग स्किन बेफिनेटली शीट मास्क न यूज सो नेक्स्ट प्रॉडक्ट नानी वीडियो इंक्लूड अंदक प्रॉडक्ट इवगा नन हर बट पिक्चर आडी इन ऐस रोलर इतचे तुम्हें वैरल आगे प्रॉडक्ट नहीं नोड़ी अंत अंदी बेसिकली रोलर अंत बरते सिलिकोन हाकि स्टोर इट्रे फ्रीजर स्टोर नेक्स्ट डे ऐस आगे स्किन मसाज मोदी मुंचे ना कि वीडियोस तोर्सिदे ऐस ना क्लॉथ अल्ली इट्कोंडु फेस गे यूज माडोदु अदु प्रोसेस तुम्बाने मेस्सी आगिरुत्ते निमगे अदु इष्ट इल्ल अंत अंद्रे नीवु ई तर फॉलो माड्बहुदु प्रॉडक्ट बंदु ई प्रॉडक्ट ना तुंबा वीडियोस अल्ली तोर्सिदिनि अदु बंदु ई वीनस दु रेजो इदु बंदु नीट आगि निमगे पैकेजिंग ओंदु बॉक्स अल्लेल्ल बरुत्ते प्रेजेंट अदु नन्न हत्र इल्ल हागागि ई तर तोरिस्ता इदिनि इदु एम आर पी बंदु ಎಷ್ಟಿರುತ್ತೆ ಇದು ಕೂಡ ನಾನು ಗೊತ್ತಿಲ್ಲ ನಾನು ಇದನ್ನ ಪರ್ಚೇಸ್ ಮಾಡಿದ್ದು ತುಂಬಾ ಹಿಂದೆ 249 ರೂಪೀಸ್ ಗೆ ನಾನು ಪರ್ಚೇಸ್ ಮಾಡಿದ್ದೆ ಇದು ತಗೊಂಡು ಎಷ್ಟು ದಿನ ಆಯ್ತು ವರ್ಷ ಆಯ್ತು ನನಗೆ ಗೊತ್ತಿಲ್ಲ ಇದಕ್ಕಿಂತ ಮುಂಚೆ ಒಂದಿತ್ತು ಅದು ಒಂದು 2 ಇಯರ್ಸ್ ಇತ್ತು ಅನ್ಕೋತೀನಿ ಅದು ರೇಜರ್ಸ್ ಬಂದು ಯಾವತ್ತೂ ನನಗೆ ಶಾರ್ಪ್ನೆಸ್ ಹೋಗಿದೆ ಅಂತ ಫೀಲೇ ಆಗಲಿಲ್ಲ ಬಿಕಾಸ್ ಇದನ್ನ ನಾನು ಅಂಡರ್ ಆರ್ಮ್ಸ್ ಗೂ ಯೂಸ್ ಮಾಡ್ತಿದ್ದೆ ಹ್ಯಾಂಡ್ಸ್ ಗೂ ಯೂಸ್ ಮಾಡ್ತಿದ್ದೆ ಲೆಗ್ಸ್ ಗೂ ಯೂಸ್ ಮಾಡ್ತಿದ್ದೆ ನಿಮಗೆ ಪ್ರೈಸ್ ಕೇಳಿದಾಗ ಓ ಸ್ವಲ್ಪ ಅಷ್ಟೇನು ಅಫೋರ್ಡಬಲ್ ಇಲ್ಲ ಅಂತ ಅನ್ನಿಸ್ಬೋದು ಬಟ್ ಇದು ಇಟ್ಸ್ ಆಲ್ ವರ್ತ್ ಇಟ್ ತುಂಬಾ ದಿನ ಬರುತ್ತೆ ನೀವು ತುಂಬಾ ದಿನ ಅಂಡರ್ ಆರ್ಮ್ಸ್ ಗೆ ಬಾಡಿ ಶೇಪ್ ಮಾಡಕ್ಕೆ ಎಲ್ಲ ಯೂಸ್ ಮಾಡಬಹುದು ಜಸ್ಟ್ ಏನಂದ್ರೆ ಫೇಸ್ ಗೆ ಯೂಸ್ ಮಾಡಬೇಡಿ ಈ ರೇಜರ್ಸ್ ಬಂದು ಫೇಸ್ ಗೆ ಹಾರ್ಶ್ ಆಗುತ್ತೆ ಸೊ ಬಾಡಿ ಹೋಲ್ ಬಾಡಿ ಹೇರ್ಸ್ ನ ರಿಮೂವ್ ಮಾಡಕ್ಕೆ ಇದನ್ನ ಯೂಸ್ ಮಾಡಬಹುದು ಸೊ ಇಷ್ಟೇ ಈ ವಿಡಿಯೋಗೆ ಐ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಇನ್ನು ಇದೆ ತರ ವಿಡಿಯೋಸ್ ಮಾಡೋದ ಬೇಡವಾ ಅಂತ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಬಹುದು ಇಫ್ ಇನ್ ಕೇಸ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಇದೆ ತರ ವಿಡಿಯೋಸ್ ಮಾಡಕ್ಕೆ ಖಂಡಿತ ಟ್ರೈ ಮಾಡ್ತೀನಿ ಐ ಹೋಪ್ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ಇವತ್ತಿನ ವಿಡಿಯೋ ಅಲ್ಲಿ ಯೂಸ್ ಮಾಡಿರೋ ಪ್ರತಿ ಪ್ರಾಡಕ್ಟ್ ಇಂತ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಹೋಗಿ ಚೆಕ್ ಮಾಡಿ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಆಲ್ ಬಾಯ್ ಬಾಯ್.